ರಾಜ್ಯದ ಯಾವ ಸಂಸದರಿಗೂ ಬಿಜೆಪಿಯ ಸಂಸದರಿಗೂ ಇನ್ನೂ ಕರೆ ಬಂದಿಲ್ಲ. ಕರೆಗಾಗಿ ಕಾದು ಕುಳಿತಿದ್ದಾರೆ ರಾಜ್ಯದ ಸಂಸದರು. ಅಂದ್ರೆ ಕುಮಾರಸ್ವಾಮಿಯವರನ್ನ ಬಿಟ್ಟು ಬಿಜೆಪಿಯ ಯಾವ ಸಂಸದರಿಗೂ ಕೂಡ ಇನ್ನೂ ಕರೆ ಬಂದಿಲ್ಲ. ಎಚ್ ಡಿ ಕೆ ಹೊರತುಪಡಿಸಿದ್ರೆ ಇನ್ಯಾವ ಸಂಸದರಿಗೂ ಕೂಡ ರಾಜ್ಯದಲ್ಲಿ ಕರೆ ಬಂದಿಲ್ಲ. ಜೆಪಿ ನಡ್ಡಾ ಅಥವಾ ಅಮಿತ್ ಶಾ ಕರೆ ನಿರೀಕ್ಷೆಯಲ್ಲಿ ರಾಜ್ಯದ ಸಂಸದರಿದ್ದಾರೆ. ಯಾರಿಗೆ ಕರೆ ಬರುತ್ತೆ, ಯಾರಿಗೆ ಅವಕಾಶ ಸಿಗುತ್ತೆ? ಮೂರನೇ ಬಾರಿ ಪ್ರಧಾನಿಯಾಗಿ ಪದಗ್ರಹಣ ಮಾಡಲಿರುವಂತಹ ಮೋದಿ ಕ್ಯಾಬಿನೆಟ್ನಲ್ಲಿ ಯಾರಿಗೆ ಅವಕಾಶ ಅನ್ನೋದೇ ಸದ್ಯದ ಕುತೂಹಲ. ಸದ್ಯಕ್ಕಂತೂ ಕುಮಾರಸ್ವಾಮಿಯವರನ್ನ ಬಿಟ್ಟು ಇನ್ಯಾವ ರಾಜ್ಯ ಸಂಸದರಿಗೂ ಕೂಡ ಕರೆ ಬಂದಿಲ್ಲ ಎನ್ನುವ ಮಾಹಿತಿ ಲಭ್ಯವಾಗ್ತಾ ಇದೆ. ಎಸ್, ಈ ಬೆಳವಣಿಗೆ ಕುರಿತಾಗಿ ಇನ್ನಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ದೆಹಲಿ ಪ್ರತಿನಿಧಿ ಡೆಲ್ಲಿ ಮಂಜು ಈಗ ಸಂಪರ್ಕದಲ್ಲಿದ್ದಾರೆ. ಮಂಜು, ಸದ್ಯಕ್ಕಿರುವಂತಹ ಕುತೂಹಲ ಒಂದೇ ಒಂದು, ಮೂರನೇ ಬಾರಿಗೆ ಪ್ರಧಾನಿಯಾಗಿ ಮೋದಿ ಪ್ರಮಾಣ ವಚನ ಸ್ವೀಕರಿಸುವಂತಹ ಸಂದರ್ಭದಲ್ಲಿ ಅವರ ಜೊತೆಯಾಗಿ ಅವರ ಕ್ಯಾಬಿನೆಟ್ನಲ್ಲಿ ಯಾರೆಲ್ಲ ಸೇರ್ಪಡೆಯಾಗ್ತಾರೆ ಅನ್ನೋದು, ಅದರಲ್ಲೂ ರಾಜ್ಯದಿಂದ ಯಾರಿಗೆ ಅವಕಾಶ ಅನ್ನೋದು. ಕುಮಾರಸ್ವಾಮಿ ಅವರು ಒಬ್ಬರಿಗೆ ಏನ ಹಾಗಿದ್ರೆ ಇಲ್ಲಿವರೆಗೂ ಕರೆ ಬಂದಿರೋದು ಕನ್ಫರ್ಮ್ ಆಗಿರೋದು? ಹೌದು ಪ್ರತಿಮಾ, ಮೋದಿ 3.0 ನಲ್ಲಿ ಇಲ್ಲಿಯವರೆಗೂ ಖಚಿತ ಆಗಿರುವಂಥದ್ದು ಕುಮಾರಸ್ವಾಮಿ ಅವರ ಹೆಸರು ಮಾತ್ರ. ಅವರು ಕೂಡ ಬಹುತೇಕ ಅವರ ತಂದೆಯವರ ಆದಿಯಂತೆ ಅವರು ಕೂಡ ಗ್ರೀನ್ ಅಂದರೆ ಹಸಿರು ಬಣ್ಣದ ಶಾಲುವನ್ನು ಹೊದ್ದುಕೊಂಡು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇರುವಂಥದ್ದು. ಅದೊಂದು ಹೊರತಾಗಿ, ಅವರೊಬ್ಬರಿಗೆ ಹೊರತಾಗಿ ಬೇರೆ ಯಾವುದು ಕೂಡ ಮಾಹಿತಿಗಳು ಅಂದರೆ ಕರೆ ಬಂದಿಲ್ಲ. ಆದರೆ ಯಾರು ಆಕಾಂಕ್ಷಿಗಳಿದ್ದರೂ ಅವರಲ್ಲಿ ಒಂದು ಡವ ಡವ ಶುರುವಾಗಿದೆ. ಈ ಒಂದು ತಾಸ್ ಇದೆಯಲ್ಲ, ಈ ಒನ್ ಅವರ್ ಬಹಳ ಕೃಷಿಯಲ್ಲೂ ಯಾರ್ಯಾರು ಗೆದ್ದು ಬಂದಿದ್ರು ಅವ್ರಿಗೆಲ್ಲರಿಗೂ ಕೂಡ ಬಹಳ ಕೃಷಿಯಲ್ಲೂ. ಮತ್ತೆ ನಾವು ಯಾರ್ಯಾರು ಕಳೆದ 4-5 ದಿನಗಳಿಂದ ನಾವು ತೋರಿಸ್ತಾ ಇದ್ದೀವಿ, ಇವಾಗ ಜಾತಿಯ ಕ್ಯಾಟಗರಿಯಲ್ಲಿ ಅಥವಾ ಸಮುದಾಯವಾರು ಅಥವಾ ಪ್ರಾಂತೀಯವಾರು ನಾವೇನೇನು ತೋರಿಸ್ತಾ ಇದ್ದೀವೋ ಅವೆಲ್ಲರಿಗೂ ಕೂಡ ಈಗ ನಮಗೆ ಕರೆ ಬರಬಹುದು ಅನ್ನುವಂಥ ನಿರೀಕ್ಷೆಯಲ್ಲೇ ಇದ್ದಾರೆ. ಕಾರಣ ಇಷ್ಟೇ, ಎಲ್ಲರಿಗೂ ಕೂಡ ಇಲ್ಲಿ ಬಹಳಷ್ಟು ಬಿಜೆಪಿಯಿಂದ ಬಹಳಷ್ಟು ಸೀನಿಯರ್ಗಳಿದ್ದಾರೆ. ಕಳೆದ ಬಾರಿಯೇ ಕೂಡ ಕೊಡ್ತೇವೆ ಅನ್ನುವಂಥ ಮಾಹಿತಿ ಇತ್ತು, ಆದರೆ ಕೊನೆ ಕ್ಷಣದಲ್ಲಿ ಈಗ PC ಮೋಹನ್ ಅವರ ಉದಾಹರಣೆ ತಗೊಳ್ಳಿ. OBC ಕೋಟದಲ್ಲಿ ಕಳೆದ ಬಾರಿಯೇ ಎಕ್ಸ್ಪ್ಯಾನ್ಷನ್ ಆದಂಥ ಸಂದರ್ಭದಲ್ಲಿ, ಯಾಕಂದರೆ ಆ ಸಂದರ್ಭದಲ್ಲಿ ಪೂರ್ತಿಯಾಗಿ OBC ಅವರಿಗೆ ಹೆಚ್ಚು ಆದ್ಯತೆಯನ್ನು ನೀಡಿ ಇಡೀ ದೇಶಾದ್ಯಂತ ಕ್ಯಾಬಿನೆಟ್ ಒಳಗಡೆ ತರಲಾಗಿತ್ತು, ಮೋದಿ ಅವರು ತಂದಿದ್ರು. ಆದರೆ ಕೊನೆಯ ಅಂತಿಮ ಅಂತ ಕರ್ನಾಟಕಕ್ಕೆ ಅಂತ ಬಂದಾಗ ಅವರಿಗೆ ಕೋಟ ಸಿಗಲಿಲ್ಲ. ಆ ಸಂದರ್ಭದಲ್ಲಿ ಒಂದು ಭರವಸೆ ಕೂಡ ಹೇಳಿದರು, ಮುಂದಿನ ಬಾರಿ ನಿಮ್ಗೆ ಅವಕಾಶ ಮಾಡಿಕೊಡ್ತೇವೆ ಅನ್ನುವಂಥ ಭರವಸೆ ಹೇಳಿದರು. ಆದರೆ ಅದು ರಾಜಕಾರಣದಲ್ಲಿ ಎಷ್ಟರ ಮಟ್ಟಿಗೆ ಸತ್ಯ ಅಥವಾ ನಡೆಯುತ್ತೆ ಅನ್ನುವಂಥದಕ್ಕೆ ಹೌದು ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ಈ ಬಾರಿ ಒಂದು ಅವಕಾಶ ಸಿಗಬಹುದಾ ಅನ್ನುವಂಥದ್ದು ಅವ್ರಿಗೂ ಕೂಡ ಕುತೂಹಲ ಇದೆ. ಸೋಮಣ್ಣ ಅವರು ಕೂಡ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಕಳೆದ 3 ದಿನಗಳಿಂದಲೂ ಕೂಡ ಅಂದರೆ ಇಲ್ಲಿಗೆ ಬಂದಾಗಲಿಂದ ಕೂಡ ಅವರು ಅವರ ಗಾಡ್ ಫಾದರ್ಗಳು ಯಾರ್ಯಾರು ಇದ್ದಾರೆ ಅವರೆಲ್ಲರ ಮನೆಗೂ ಕೂಡ ಭೇಟಿ ಕೊಡ್ತಾ ಇದ್ದಾರೆ, ಮಾತಾಡಿಸ್ತಾ ಇದ್ದಾರೆ, ಅವರ ನೆನಪು ಮಾಡಿ ಕೊಡ್ತಾ ಇದ್ದಾರೆ, ಇವೆಲ್ಲವೂ ಕೂಡ ನಡೀತಾ ಇದೆ. ಅದೇ ರೀತಿ ಹಿರಿಯ ಅಂದರೆ ಗೋವಿಂದ ಕಾರಜೋಳ ಅವರಿರ್ಬೋದು, ಜಗದೀಶ್ ಶೆಟ್ಟರ್ ಅವರಿರ್ಬೋದು, ಎಲ್ಲರೂ ಕೂಡ ಅವರವರ ಗಾಡ್ ಫಾದರ್ಗಳು ದೆಹಲಿಯಲ್ಲಿ ಇರುವಂಥ ಗಾಡ್ ಫಾದರ್ಗಳನ್ನು ಭೇಟಿ ಆಗ್ತಾ ಇದ್ದಾರೆ, RSS ಮುಖಂಡರುಗಳನ್ನು ಭೇಟಿ ಆಗ್ತಾ ಇದ್ದಾರೆ. ಸೊ ಹೀಗೆ ಭೇಟಿಯಾಗಿ ತಮ್ಮ ಇರುವಿಕೆಯನ್ನು ಅವರಿಗೆ ಒಂದು ನೆನಪು ಮಾಡಿ ಕೊಡ್ತಾ ಇದ್ದಾರೆ. ಆದರೆ ಅದು ಫೈನಲಿ ಲೀಸ್ಟ್ ಆಗುತ್ತಾ ಅಥವಾ ಬರುತ್ತಾ ಅನ್ನುವಂಥದಕ್ಕೆ ಕೇವಲ ಇನ್ನು 1 ತಾಸು ಉಳಿದಿರುವಂಥದ್ದು. ಆ 1 ತಾಸಲ್ಲಿ ಎಲ್ಲರಿಗೂ ಕೂಡ ಗೊತ್ತಾಗುತ್ತೆ ಯಾರಿಗೆ ಕರೆ ಬರುತ್ತೆ ಯಾರಿಗೆ ಇಲ್ಲ ಅನ್ನುವಂಥದ್ದು. ಬಟ್ ಎಲ್ಲರಿಗೂ ಕೂಡ ಯಾರು ಆಕಾಂಕ್ಷಿಗಳಿದ್ದಾರೋ ಅವರೆಲ್ಲರಿಗೂ ಕೂಡ ಡವ ಡವ ಶುರುವಾಗಿರುವಂಥದ್ದು, ಅವ್ರ ಮನೆ ಇವ್ರ ಮನೆ ಎಡತಾಗ್ತಾನೆ ಇದ್ದಾರೆ. ಪ್ರತಿಭಾ, ಮಂಜು, ಸಿದ್ಧತೆಗಳು ಯಾವ ರೀತಿಯಲ್ಲಿ ಕಂಡು ಬರ್ತಾ ಇದೆ? ಸಹಜವಾಗಿ ಒಂದು ಕಡೆ ನಾನಾಗ್ತೀನ ಮಂತ್ರಿ ಎನ್ನುವಂತಹ ತಳಮಳ ಈ ಸಂಸದರಲ್ಲಿ ಇದ್ದೇ ಇರುತ್ತೆ, ಆದರೆ ಒಟ್ಟಾರೆಯಾಗಿ ಕಾರ್ಯಕ್ರಮದ ರೂಪುರೇಷೆಯ ಜೊತೆಗೆ ಯಾವ ರೀತಿಯ ಪ್ರಕ್ರಿಯೆಗಳು ನಡೀತಾ ಇದೆ ಕಂಡು ಬರ್ತಾ ಇದೆ ದೆಹಲಿಯಲ್ಲಿ? ಒಂದು ಕಡೆ ನಾವಿಷ್ಟೊತ್ತು ನೋಡಿದ್ವಿ ಏನು ಆಕಾಂಕ್ಷಿಗಳಲ್ಲಿ ಯಾವ ರೀತಿ ಡವ ಡವ ಅನ್ನುವಂಥದ್ದು, ಇನ್ನು ಮತ್ತೊಂದು ಕಡೆ ಅಂದರೆ ಇಡೀ ಪ್ರಮಾಣ ವಚನ ಕಾರ್ಯಕ್ರಮ ಹೇಗೆ ಇರಬೇಕು, ಈ ಬಾರಿ ಎಷ್ಟು ಡಿಫ್ರೆಂಟಾಗಿರಬೇಕು ಅನ್ನುವಂಥದ್ದೇ ಈಗ ಆ ಒಂದು ಸಿದ್ಧತೆಯಲ್ಲೇ ಇಡೀ PMO ಮುಳುಗಿರುವಂಥದ್ದು. ಯಾಕೆಂದರೆ ಕಳೆದ ಬಾರಿ ಅಂದರೆ ಈ ಹಿಂದಿನ ಸರಿ ಆದಂಥ ಸಂದರ್ಭದಲ್ಲಿ ಎಲ್ಲ ಸಾರ್ಕ್ ನಾಯಕರಿಗೆ ಆಹ್ವಾನ ನೀಡಿದರು, ಆದರೆ ಈ ಬಾರಿ ಪಾಕಿಸ್ತಾನ ಹೊರತುಪಡಿಸಿ ಬೇರೆ ದೇಶಗಳ ಅಕ್ಕಪಕ್ಕ ದೇಶಗಳು ಅಂದರೆ ಭಾರತದೊಂದಿಗೆ ಯಾರ್ಯಾರು ಉತ್ತಮ ಸಂಬಂಧವನ್ನು ಇಟ್ಟುಕೊಂಡಿದ್ದಾರೆ ಅವರೆಲ್ಲರಿಗೂ ಕೂಡ ಆಹ್ವಾನ ಹೋಗಿದೆ, ಮತ್ತು ನಾಯಕರು ಕೂಡ ಆ ದೇಶದ ಮುಖ್ಯಸ್ಥರುಗಳು ಕೂಡ ಭಾರತಕ್ಕೆ ಬಂದಾಗಿದೆ. ಈಗ ಮಾಲ್ಡೀವ್ಸ್ ಆದಿಯಾಗಿಯೂ ಕೂಡ ಎಲ್ಲರೂ ಬಂದಾಗಿದೆ, ಆ ಕ್ಷಣಕ್ಕೆ ಸಾಕ್ಷಿಯಾಗಲಿಕ್ಕೆ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಇದು ಮತ್ತೊಂದು ಕಡೆ. ಮತ್ತು ಇನ್ನೊಂದು ಅಂತಿಮವಾಗಿ ಏನಂತ ಅಂದರೆ ಈ ಸೆಕ್ಯೂರಿಟಿ ಆ್ಯಂಗಲ್ ಕೂಡ ಬಹಳ ಮುಖ್ಯ ಆಗುತ್ತೆ. ಎಲ್ಲವೂ ಕೂಡ ಅಂದರೆ ಪೊಲೀಸಿನವರು 3 ಹಂತದಲ್ಲಿ 3 ಲೇಯರ್ಗಳಲ್ಲಿ ಸೆಕ್ಯೂರಿಟಿಯನ್ನು ಮಾಡಿಕೊಂಡಿದ್ದಾರೆ. ಯಾವುದೇ ಒಂದು ಸಣ್ಣ ಒಂದು ಘಟನೆಯೂ ಕೂಡ
ನಡೆಯದ ರೀತಿ ಮುನ್ನೆಚ್ಚರಿಕೆಗಳನ್ನು ಕೈಗೊಂಡಿದ್ದಾರೆ. ಅದು ಒಂದು ಕಡೆ ಆದರೆ ರಾಜಕಾರಣಿಗಳಲ್ಲಿ ಮಾತ್ರ ಇನ್ನೂ ಕೂಡ ಡವಡವ ಇದೆ, ಅದರ ಜೊತೆಗೆ ಸಂಭ್ರಮ ಜಾಸ್ತಿ ಇದೆ ಜೆ ಡಿ ಎಸ್ನಿಂದ ಕೂಡ. ಯಾಕಂದರೆ ಕುಮಾರಸ್ವಾಮಿ ಅವರಿಗೆ ಮಂತ್ರಿಮಂಡಲದಲ್ಲಿ ಸ್ಥಾನ ಸಿಗುವಂಥದ್ದು ಖಚಿತವಾದ ಕೂಡಲೇ ಜೆ ಡಿ ಎಸ್ನ ನೂರಾರು ಕಾರ್ಯಕರ್ತರು ದೆಹಲಿಗೆ ಬರ್ತಾ ಇರುವಂಥದ್ದು ಬಾಗಿಲು ಮತ್ತು ಬಂದಿರುವಂಥದ್ದು ಎಲ್ಲರೂ ಕೂಡ ಸಂಭ್ರಮವನ್ನು ಹಂಚಿಕೊಳ್ತಾ ಇದ್ದಾರೆ. ಬಿ ಜೆ ಪಿ ಅವರು ಹೆಚ್ಚು ಕಡಿಮೆ ಕರ್ನಾಟಕದ ಬಿ ಜೆ ಪಿಗೆ 460 ಮಂದಿಗೆ ಆಹ್ವಾನ ಹೋಗಿದೆ, ಪೇಜ್ ಪ್ರಮುಖಿಂದ ಹಿಡಿದು ಏನು ರಾಜ್ಯ ಘಟಕದ ಪದಾಧಿಕಾರಿಗಳ ತನಕವೂ ಕೂಡ ಹೆಚ್ಚು ಕಡಿಮೆ 460 ಮಂದಿಗೆ ಒಂದು ಆಹ್ವಾನ ಹೋಗಿರುವಂಥದ್ದು, ಎಲ್ಲರೂ ಕೂಡ ಬರ್ತಾರೆ ಅನ್ನುವಂಥದ್ದು. ಅದು ಅವರು ಹೊರತಾಗಿ ಕಾರ್ಯಕರ್ತರು, ಮುಖಂಡರು ಮತ್ತು ಮೋದಿ ಅಭಿಮಾನಿಗಳು ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಆ ಸಂಭ್ರಮಕ್ಕೆ ಆ ಕ್ಷಣಕ್ಕೆ ಸಾಕ್ಷಿಯಾಗಲು ಪ್ರತಿಮಾ ಥ್ಯಾಂಕ್ ಯು ಸೋ ಮಚ್ ಮಂಜು ತಮ್ಮ ಮಾಹಿತಿಗೆ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.